ಪ್ರಾರ್ಥನೆ ನಮರಾಜ್ಯನಿ ಕಾತುಮತ್ತನ ಚಿತ್ತನ ಸೋಮನಾಥೇಶ್ವರ ದೇವರನ್ನು ವಿಷ್ಣುಮೂರ್ತಿ ದೇವರನ್ನು ನೆರವಾರಿಕೆ ಮಂತು ಗ್ರಾಮಗೆ ಎದುರು ಮತ್ತು ಹೆಚ್ಚು ಮಂಜುಂದಾಯ ವಂಟ ವೈದ್ಯನಾಥನ ಧರ್ಮವತ್ತೊಂದು ಏಳು ಕೊಪ್ಪಧಿಕಾರದ ನೆರವಾರಿಕೆ ಮಂತು ಭೂಮಿ ತುಂಬಿನ ನಾಗದೇವರ ಚಿತ್ತ ಕುಟುಂಬದ ಇವರಿಗಾಗಿ ಸತ್ಯ ಪ್ರಕಾರ ನೆರವಾರಿಕೆ ಮಂತೊಂದು ದಾದನ ಪ್ರಕಾರ ಸಂಸಾರ ತನ್ಮಧ್ಯೆ ತೂಕುತೋಪಂದ ದೈವ ಸತ್ಯರಾಕುರ್ಮಯಕಾರ ತರತಗ್ಗ ಪ್ರಾರ್ಥನೆ ವಿತ್ತುನಾರಾಯಣ ದೇವರನ್ನ ಅಪ್ಪನ ಬೆಳೆದ ಕೈಲಾಸಗಿರಿ ಜತ್ತೊಂಡ ಈಶ್ವರ ದೇವರ ತ್ರಿಶೂಲ ಮತ್ತೊಂಡ ದೇವಿಗೆ ದೂತೇನ್ ಪನ್ಪ ಒಂದು ಜಗತ್ತಿನ ಹಲವಾರು ಉದಾಹರಣೆ ನಾಮಾಂಗಿ ಧಾರಣ ಮತ್ತು ಮಾಯಮರ ಒಂದು ಭಕ್ತಂದಾಂಡಲ ಇನ್ನೊಂದು ತನ್ನ ಮಧ್ಯವು ಕುಟುಂಬದ ಅಧಿಕಾರು ಯಾವ ಕಾಲು ಬದುಕುದ್ರ ಸತ್ಯ ಪಡೆದಂಗಳ ಮರಿಪರ ಸಾಧ್ಯ ಕಾಲಾಧಿಪರು ವರ್ಷಾಧಿಪತಿ ಕಾಲಾಧಿಪತಿ ರಾಕರ್ಮಯಕಾರ ಒಂಜಿಗಿಂತ ಪೇರು ಗುರುಪನ ಚಿತ್ರ ಸಮಯ ಸಂದರ್ಭಗಳು ನಿನ್ನ ಮುಂದೆ ಮತ್ತು ಸಂಸಾರ ಭಕ್ತದ ಕುರುಪದ ನಲ್ಪನ ಪ್ರಾರ್ಥನೆ ಜ್ಞಾನ ಬಣ್ಣನ ಭಾರತೀಯಗಳ ಪೂರ್ವೀರಾಗುವ ಧರ್ಮವತ್ತಲ್ಲ ನಿನ್ನ ನಮ್ಮಿನ ಸಂಸಾರದ ಭಕ್ತಿಯನ್ನು ಬೆಚ್ಚಲ ಸತವ ಚಪಲ ಸದಬಲ್ಲ ಬಿಡ್ಲ
ಅದ ಸೇವಕ ಅದ ಅದ ಸೇವಕ ಕೃಷ್ಣಪ್ಪ ಬಲ್ಲ ಹಾಂ ಮುಂಡಾಸ್ ಮಲ್ಲ ಮುಂಡಾಸ್ ಬಲ್ಲ ಮತ್ತೆ ಇವರು ಜಯರಾಜ್ ಬಲ್ಲ ಹಾಂ ನಿಕ್ಲೆ ಕೊರ್ಪೆಗ ಹಾಂ ನಲ್ಲ ಬಸ್ ಬೊಂಡ ಬೊಂಡ ಬಡ ಕತ್ತಿದೆ ಕತ್ತಿದೆ ಇರಬೋದ ಕೊಡಿರಿ ಹಾಂ ಸೇವಕ ಆಂಟಿ ಗರ್ವಾದ ಅನ ಅವರೇ ಕಡೆ ತಮ್ಮರೆ ಇರವ ಅಸಲ ನಾನು ಎತ್ತೀನಿ ವರ್ಷಪೂರ್ವ ಕಾಲಾಧಿಪತ್ಯ ಕಾಲಾಧಿಪರು ವರ್ಷಾಧಿಪತ್ರು ಸಂಸಾರಿಯ ಲಾಭನಾದಿತ್ಯ ಪವಿತ್ರమైన ವಿದ್ಯಾಮಂದಿರ ಸೇವನೆಗೆ ತೋರಿಸಿದ ಭಾಗ್ಯನ ಪರಮಾತ್ಮ ಕೊಡ್ಲೆ ಕಾಣ್ಮತಿಸ್ರೆ ಯೋಗ ಭಾಗ್ಯ ಪರಮಾತ್ಮ ಕೊಡ್ತೀನಿ ಅಂದಲ್ಲ ದೈವಾನುಗ್ರಹ ದೇವರ ಬಲ ಬೋರ್ಗೆ ರಾಜ್ಯ ಕಲಾ ದೈವ ಆಗಿದ್ದು ಕುಡಿಯಡಿ ಮಾಡ್ತೀರ ಮಲ್ಲ
ಪುಂಚಮೂರ್ತಿನ ಮರಿ ರಾಜ್ಯದ ಕಡೆ ಬತ್ತಿನ ಪೊರ್ತು ಕೆಂಚ ವಿಷಯಗಳಿಗೆ ಅಮೃತ ಜ್ಞಾನಿ ಎಲ್ಲ ಬರ್ಪಿನ ಬಂದು ನಮಾಪಲ್ಪಿದ್ರ ಭಾವತನು ಕೊಟ್ಟಿರ್ಲಿ ಒಮ್ಮತ್ತರು ಕೂಡ್ಲೇ ಪೊರ್ಲೂರು ಅಗಪ್ಲೆ ಕಷ್ಟಾದ ಬತ್ತನ ಸ್ವಾಮಿಯೇ ದೇವರ ಬಂದು ಲೆತ್ತಾರ ನಾಂಡ ಕಣ್ಣು ಬರ್ಪಿನ ದೋಷ ಎತ್ತು ನನ್ನ ಕಣ್ಣು ಅರುಳು ಕಾಂತು ತುಂತಾವೆ ಅಧಿಕಾರಸ್ಥರು ಇತ್ತಿನ ಐವತ್ತೆ ಜಾಸ್ತಿ ದಾದಿನ ಕಡಿಮೆ ಕೊಡ್ತಿರೋ ನಾನಲ್ಲ ಆ ಕಡೆ ಪರಿಭೇದ ಮಲ್ಪಂದೆ ಭವಿಷ್ಯತ್ತು ದಿನ ಈ ಕುಟುಂಬದ ದಾದ ಮಾತ ಅವರ ಉಂಡ ನಿಖಲನೆಂಟೆ ಮಲ್ಪ ಉದ್ಯೋಗದ ಉದ್ಯೋಗದ ಸಾಧಿ ಮಲ್ಪುಂಚಿನ 7 10 14 20 ಸಾಧಿನ ಒದಗಾದು ಕೊಡ್ತು ಶುಭ ಕಾರ್ಯದ ಶುಭ ಕಾರ್ಯದ ಪಾಲನೆ ಒದಗಾದು ಕೊಡ್ತು ಪುತ್ರ ಸಂತಾನದ ಪಾಲದ ಪುತ್ರ ಸಂತಾನದ ಪಾಲನೆ ಒದಗಾದು ಕೊಡ್ತು ಈ ಮನ್ನರು ದೈವಗಳ ನನ್ನ ನಾಂಡ ಸಿರಿಸಿಂಗಾತನೆ ಮತ್ತು ಸ್ವೀಕಾರ ಮತ್ತು ಮಾಯ ಸಂತೋಷ ದೈವ ಆತಿನ ನಾಂಡ ಈ ಋಣದಾದ ಉಂಡ ಒಂದು ಸರ್ವೇರೆಗಳ ಪಟ್ಟುಕೊಡ್ದು ಅಧಿಕಾರು ದೇವರಾಜ ಗುಳಿಗೆಲ್ಲ ಅಂಚರಪ್ಪ ಮಂತ್ರದೇವತೆಗಳ ಸತ್ಯದೇವತರ ಕುಟುಂಬದ ಅಧಿಕಾರ ಕಲ್ಲುಟಿ ಬಂಜಲ ಸೇವೆ ಹಿಡಿದು ಪಕ್ಕ ಅಕಲ ಸೇವೆ ಮಂತ್ರಿ ಹೇಳಿದ ಸರ್ವಾಪತ್ತಲು ದೂರ ಮಲ್ಪಾದು ಕೊಡ್ದೋರಿಗೆ ಬೇರೆ ಕಾಲದ ಸೇವೆ ತೊಲೆ ನಿಕಲೆ ಎಡ್ಡೆ ಮಲ್ಪಾದು ನಾನಾತಿ ನಮ್ಮ ಸಿದ್ಧ ದೇವರ ಸೇವೆಯನ್ನು ಮಲ್ತೋರ್ಗೆ ಅಂದಿನ ಕಾಲ ಬೇಡ ಎಡ್ಡೆ ಮಾಡ್ತಾರೆ ಆಲಕಣ ನನ್ನ ಪೇರು ಸರ್ವೇರೆಗಳ ರಾಷ್ಟ್ರೀಯ ಗುರುತಿನ ರಾಷ್ಟ್ರೀಯತೆ ರೂಪು ಬರ್ಪಿ ಚಿತ್ರ ಕಾಲೋನಿ ಕಲೆ ಬಾಲ್ಯ ಬರ್ಚಿ ಯವನ ಬರ್ಚಿ ಬ್ರಹ್ಮೆ ಬರೆತಿನ ಘಟನಾ ಬರಿ ಉಂಟು 4 ಅಂಗ ಸುಖ ಕೊರ್ಲಾ ಗುಳಿಗ ಬರ್ಪಿನ ತೀರ್ಮಾನ 4 ಅಂಗ ಸುಖ ಕೊರ್ದು ಮಂತಿನ ಮರ್ದಿಗೂ ಸುಖ ಮುಖದ ಸಾಧಿನ ಒದಗಾದ್ ಕೊಡ್ದು ಆತ್ಮಗೂ ಮಹತ್ವದಲಯ ಬಗ್ಗುದು ಮಾಯ ಸರ್ವ ಕಷ್ಟಗಳು ದೂರ ಮಾಡ್ತಾರೆ ಸಾಧಿನ ಒದಗಾದ್ ಕೊರಿಗೆ ಬರ್ಪಾ ತೀರ್ಮಾನ ಪಕ್ಕದ ಪೂರ್ವ ದೊರತುಗುಡಿ ಅವಾಗ ಸಂಚಾಲನಿಕಲ ಎಡಬಲ ಜಿದ್ಯಾ ಪವಿತ್ರ ಧರ್ಮಚಾವರದ ಮುಂಬಾಗಲು ಮಾಯ ಒಂದು ಗಿಂಡ ಪೇರು ಕೊಡ್ದು ಮಾಯ ನನ್ನ ಸಂತೋಷ ಬರ್ತಾರೆ ಅವರ ನಾನೇ ಈ ಸಂತೋಷ ಪಾಲನು ಮಾಯ ಖಂಡಿತ ಬಂದ ನಿಕಲೆಗಳ ಒದಗಾದು ಕೊಡ್ತಾ ಕಾಡು ಕತ್ತರ ಊರು ಬೋಲ್ಪ ಪಿಚಿನ ಸಮಯ ಊರಿ ಪೋದಿ ಸಿರುಬರ್ ಪಿಚಿತ್ರ ಸೂರ್ಯ ದೇವರ ಪುಣ್ಯ ಭೂಮಿಗೆ ಬೋಲ್ಪ ಪಿಚಿತ್ರ ಕಾಲ ಸಂಸಾರದ ಪಾಲೆಲ್ಲ ನಿಕಲ ಬೋಲ್ಪದ ಸಾಧಿನ ಒದಗಾದು ಕೊಡ್ದು ಎಲಂಜಪುರ ಕೊಡ್ತಿನ ಪರಮಾತೆಯನ್ನಪ್ಪ ಚಾಮುಂಡಿರುವ ಪಾದಪತಿಯನ್ನು ಉಲ್ಲಾದಿಗೆ ಮಾಯದ ಭೇಟಿನ ಕೊಡ್ದು ಲಪ್ಪ ರಾಜರಾಜೇಶ್ವರಪ್ಪನ ಪಾದಗೂ ಮಾಯ ಶರಣಾಗತಿ ಅದು ಈ ಮಣ್ಣು ಕೊಚ್ಚಿತ್ತಿನ ಸೇವೆದ ಫಲದಾದ ಉಂಡ ಇಂದ ನಿಕಲ ಸರಂಗ ಪಾಡದು ಕೊಡ್ಪ ಖಂಡಿತ ಅವರನ್ನ ಅಲ್ಲ ಒಂದು పేరు కొడతారు మధ్యసర ఈ పేరు పంపిన సామాన్యమైన పేరును కామధేను కవితి ಬೆತ್ತದ పేరును ಮಾನವಕುಲಗಳ ದೇವಕುಲ ಕೂಡ ಪಟ್ಟುಕೊಡ್ತಿನ పేరుಗೆ పేరు ಬೆಲ್ಲ ಎರಡನ್ನಡ పేరుನಿಂದ ಅಮೃತದ ಕೋಟ ಬಿಡಬೇಕಿದ పేರು ಪಡೆಬೇಕಿದ ನೀರು ಪಟ್ಟು ವಿಚಾರ ಮಾಯನೇ ಅಂತ ಸಣ್ಣ ಸಂಪದ ನಂತರ ಸಂಪದ ಸಾಧಿನ ಒದಗ ಅದು ಕೊರಿಗೆ ದೇವರಾಜುಗಳಿಗೆ ಅಂತ ತೀರ್ಮಾನ ಕೊಡ್ಪ ಭಕ್ತರುಗಳನ್ನ పేరుಗೆತ್ತುನ ಓ ಕಿಲೋಡಿ ತಂದಿರಲ್ಲ ಮನಭೇದ ಮನಸ್ತಾಪ ಜೀವನಡಿ ನಿಕಲ ಭಕ್ತಿ ನಿಕಲ ಮಾಯ ನಿಕಲ ಕಷ್ಟದಾದ ಉಂಡ ಮಾಯ ಸರ್ವಕ್ಲ ಗೋಚಾರ ಎತ್ತಿನ ನಿಕಲ ಏನೇನು ಕಷ್ಟ ಎತ್ತಿನ ನಾನು ನಿಕಲಿಕಲ ಗ್ರಾವಿಟಿ ಒಂಜಿ ಕಂದನು ಪತ್ತದು ಕೂಲಿ ನೆಟ್ಟು ನಿಕಲ ಸರ್ವ ಆಪತ್ತಿರೋ ದೂರ ಮಲ್ಪ ಅದು ಕೊರ್ಪೆ ಮಾಯಾ ನಿಕಲ ಹಿರಿಯ ಕರ್ತವ್ಯ ನಂಬುದಿ ನಿಕಲೇನು ಬೆರಿಬತ್ತ ಮೈದ್ರ ದೈವೇ ಆನಂದ ನಾಟ ಕುಟುಂಬಾನಿಕಲು ಸಂಸಾರ ಎಂದು ಬೋರು ಬಂದ ನಿಕಲ ಬೆರಿಬತ್ತ ಮೈದ್ರ ದೈವೇ ಆನಂದ ನಾಡ ನಿಕಲ ಸರ್ವ ಆಪತ್ತಿರೋ ದೂರ ಮಲ್ಪ ಅದು ಕೊರ್ಪೆ ಎಂಕಲ ಅಧಿಕಾರದ ಕುಟುಂಬದ ದೈವನ ಸೇವೆ ನಡೆತು ದೇವರ ಗುಳಿಗನ ಅಧಿಕಾರದ ದೈವನ ಮತ್ತು ಸೇವೆ ನಡೆತೀನಿ ನನಗಳ ಕಷ್ಟ ಎಂಕಲು ಏಳು ಪಂಪಿನೇ ಒಂದು ಚಿಂತನೆ ಗೆಪ್ಪಡೆ ಅಂಚಿತ್ತಿರವಲ್ಲ ಗ್ರಾಚಾರ ಪ್ರಾಲಬ್ಧಡಲ್ಲ ಕಷ್ಟ ಬತ್ತರನ್ನ ಅಂಡ ಸ್ವಾಮಿಯೇ ದೇವರ ಬಂದಿಲ್ಲ ಎತ್ತಾರನ್ನ ಅಂಡ ಈಗ ಸ್ವಪ್ನ ಬತ್ತು ಬರ್ತೀನಿ ಸಾಮರ್ಥ್ಯ ಪರಮಾತ್ಮ ಕೊಡ್ತೀನಿ ಆ ಆತ್ಮ ವಿಶ್ವಾಸ ಭಕ್ತಿನ ಕಟ್ಟು ನಡೆಬಿಟ್ಟು ಈಗ ಕೈಯೊಂಜಿ ಬಗ್ಗೆ ಗುರುಜಿ ಅವರ ನಾನು ಮಾನ್ಯ ನಡಿಕಲೆ ಎಡ್ಡ ಮಲ್ಪ ಅದು ಕೊಡುದು ನೆತ್ತ ಫಲದಾದ ಉಂಡ ನೆತ್ತ ಫಲನಿಕಲ ಸರ್ವರಿಗಳ ಪಟ್ಟದ ಕೊರಿಗೆ ಮಲ್ಪ ತೀರ್ಮಾನ ಕೊಟ್ಟ ಮಧ್ಯಸರ ಕೋಲಬೇರಿ ಗೆಪ್ಪ ಗಗ್ಗಾಲ ಕೋಟೆ ಕಟ್ಟುವೆ ಗಗ್ಗಾಲ ಕೋಟೆ ಹಲವುದು ಗುಂಡುಮರ ಕಾಯಾದ ತಾಳಂದಿರಗಳ ಹೂವಾದ ಬಾಳಂದಿರಗಳ ಸಂತಾನ ಬಾಲದ್ದು ಸತ್ತುತ್ತರಾದ ಅವರ ನಾನೇಕಲ ಕುಟುಂಬದ ಅಧಿಕಾರದ ದೇವರ ಸೇವೆಯನ್ನು ಕೊಂಡು ಸಂತೋಷ ತುಯಿಲೆ ಕಾರಣ ಬೇರೆ ಹಿಂಗೆ ಭಾವತ್ತು ನದಿ ಬಂದರೆ ಈ ಭಾವತ್ವ ಆಲ ಒಂದಿನ ಕಡೆ ಸಂಸಾನಿಕಲ್ಲಿ ಎಡ್ಡೆ ಮಲ್ಪ ಅದು ಕೊಡ್ದು ಈ ಫಲದಾದ ಉಂಡ ಈ ಸೇವೆದ ಫಲವನ್ನು ಈ ಸರ್ವೇರೆಗಳ ಪಟ್ಟ ಅದು ಕುರಿಗೆ ಗುರಿಗೆ ಬಲ್ಪ ತೀರ್ಮಾನ ಕೊಪ್ಪ ಮಧ್ಯಸ್ರ 7 ಗಿಂಡ ಅರ್ಧೊಂದು ಗಿಂಡ ಅನುಪಂಪ ಗಿಂಡ ನೀರು ಧೈರ್ಯ ಕೊಪ್ಪ ಹೋಮದ ಸ್ವಾಮಿಗೆ ಅರ್ಪಿತ ಮಾಡ್ತಾನೆ ಗಿಂಡ ಗರಿಪಾಲ